ನೀನು ಕಾಫಿ ಕುಡಿದೆ ತಾನೆ? ಇಲ್ಲ ರೀ, ಶ್ರಾವಣ ಸೋಮವಾರ ಅಲ್ಲ, ಪೂಜೆ ವ್ರತ ಎಲ್ಲ ಇದೆ. ಆ ಶಿವನಿಚ್ಛೆ. ಕಷ್ಟ ಬಂದಾಗ ಬಾ ಎಂದು ಕರೆದರೆ ಅದ್ಯಾವುದೋ ರೂಪದಲ್ಲಿ ಬಂದು ಭಕ್ತರ ಆಶೆಯನ್ನು ಪೂರೈಸುವ ಆ ಕರುಣಾ ಸಾಗರ ದೊಡ್ಡವನು ಶಾಂತ. ಸಮುದ್ರ ಮಂಥನ ಕಾಲದಲ್ಲಿ ಕಾಲಕೂಟ ವಿಷವನ್ನು ಕುಡಿದು ಜೋಡು ಶಿವಲಿಂಗವಾಗಿ ಆ ಶ್ರೀರಾಮನಿಂದ ಪೂಜೆಗೊಂಡ ಅವನ ಮಹಿಮೆ ಅಪಾರವಾದದ್ದು ಶಾಂತ. ರೀ, ಆ ಶಿವ ಪಾರ್ವತಿಯಂತೆ ಅಪಾರವಾಗಿ ಸಾಧನೆ ಮಾಡಬೇಕು ಅನ್ನೋ ನಮ್ಮ ಸಂಸಾರದ ಜೀವನದಲ್ಲಿ ಅದ್ಯಾವುದೋ ಚಿಂತೆಯಿಂದ ಕಾಡ್ತಾ ಇದ್ದೀರಾ. ಅದ್ಯಾವ ಚಿಂತೆ ರೀ? ಹೌದು ಶಾಂತ, ನಾನೀಗ ನಾಲಿಗೆ ಇಲ್ಲದ ಮೂಕನಾಗಿದ್ದೇನೆ. ಕಣ್ಣಿದ್ದರೂ ತೋರಿಸಲು ಕಣ್ಣಿಲ್ಲದ ಕುರುಡನಾಗಿದ್ದೇನೆ. ನಿಜ ಹೇಳಬೇಕೆಂದ್ರೆ ಸ್ವಾಮಿ, ನನಗೆಲ್ಲ ಗೊತ್ತಿದೆ ಸ್ವಾಮಿ, ನನಗೆಲ್ಲ ಗೊತ್ತಿದೆ. ನೋಡಿ, ಆ ದೇವರು ನಮ್ಮ ಹಣೆಯಲ್ಲಿ ಏನು ಬರ್ತಿದ್ದಾನೋ ಅದೇ ನಡೆಯೋದು. ಅದನ್ನ ಅಳಿಸೋದಕ್ಕೆ ಎಂತ ಸಾಧ್ಯ ಇಲ್ಲ ರೀ, ಸಾಧ್ಯ ಇಲ್ಲ. ನೋಡಿ, ಅದ್ಯಾವ ಚಿಂತೆ ಅಡಗಿದೆ ಅಂತ ದಯವಿಟ್ಟು ನನ್ನ ಜೊತೆ ಹೇಳ್ರಿ. ಯಾಕಂದ್ರೆ ನಾನು ನಿಮ್ಮ ಅರ್ಧಾಂಗಿ ರೀ, ಅರ್ಧಾಂಗಿ. ಹೊಸ ಮೊದಲಿಗಿತ್ತಿಯಾಗಿ ನನ್ನ ಮನೆಗೆ ಪ್ರವೇಶಿಸಿದ ನಿನಗೆ ಅನೇಕ ವರ್ಷಗಳ ಕಾಲ ಸುಖ ಭೋಗ ಲಾಲಾಸೆ ತೀರಿಸಿದ ನನ್ನಂತ ಪಾಪಿ ಯಾರು ಇಲ್ಲ ಶಾಂತ, ಯಾರು ಇಲ್ಲ. ಸ್ವಾಮಿ, ಹೌದು ಶಾಂತ, ಒಂದು ಹೆಣ್ಣಿಗೆ ನಿಜವಾಗಿ ಬೇಕಾಗಿದ್ದು ಸಾರ್ವಭೌಮತೆಯಲ್ಲ, ಅಧಿಕಾರವಲ್ಲ. ಅವಳು ರೂಪವತಿಯಾಗದಿದ್ದರು ಆ ಹೆಣ್ಣಿಗೆ ನಿಜವಾಗಿ ಬೇಕಾಗಿದ್ದು ದಾಂಪತ್ಯ ಸುಖ. ಆ ಸುಖವನ್ನೇ ನನ್ನಿಂದ ಕೊಡದಾಗಿದೆನೆಂದರೆ ನನ್ನಂತ ಪಾಪಿ ಯಾರು ಇಲ್ಲ ಶಾಂತ, ಯಾರು ಇಲ್ಲ. ಸ್ವಾಮಿ, ನೀವು ಪಾಪಿ ಅಲ್ಲ ಸ್ವಾಮಿ, ನೀವು ಪಾಪಿ ಅಲ್ಲ. ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಪಾಲಿನ ದೇವರು ರೀ, ದೇವರು. ದೇವರು? ನಾನು ದೇವರೇ? ಹೂಮಳೆ ಹನಿಗಾಗಿ ಭೂತಾಯಿ ತನ್ನೊಡಲನ್ನು ಸೆಳ್ಳಿ ಕತ್ತಲೆ ಕಾರ್ಬೋಡೆಗಳು ಕವಿದು ಗುಡುಗು ಸಿಡುಗುಗಳಿಲ್ಲದೆ ಉತ್ತರ ಮಳೆ ಬಿತ್ತರಿಸಿದರೆ ಅಂಥವನೇ ದೇವರೇ. ನಿಂತ ನೀರಾಗಿ ಶಾಂತವಾಗಿ ತನ್ನ ಕಂತುರಾಯನ ಕೈ ಹಿಡಿದು ಅವಳು ಅವಿತುಕೊಂಡಾಗ ಮುತ್ತಿನ ಮಳೆಗರೆದರೆ ಹೇಳವನಂತೆ ನೆಲ ಹಿಡಿದುಕೊಂಡ ಬಿದ್ದ ಈತ ನಿನ್ನ ದೇವರೇ ಅಲ್ಲ ಶಾಂತ. ದೇಹಿ ಎಂದು ಬಂದವರಿಗೆ ವರ ನೀಡಿದ ನಾನು ದೇವರಲ್ಲ ಶಾಂತ, ದೇವರಲ್ಲ. ನಿನ್ನ ಪಾಲಿಗೆ ಹೇಡಿಯಾಗಿ ಬಂದ ಪುರುಷ ಹೀನ ನಾನು ಶಾಂತ. ದಯಮಾಡಿ ನನ್ನನ್ನು ಕ್ಷಮಿಸಿಬಿಡು ಶಾಂತ, ಕ್ಷಮಿಸಿಬಿಡು. ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಕ್ಷಮಿಸುವಂತ ತಪ್ಪು ನೀವೇನು ಮಾಡಿಲ್ಲ ಸ್ವಾಮಿ, ನೀವೇನು ಮಾಡಿಲ್ಲ. ನೋಡಿ, ಈ ಪದ ಆಡಿದ್ರಲ್ಲ, ಇದು ನಮ್ಮ ಪ್ರಾರಬ್ಧ ಕರ್ಮ ರೀ, ಇದು ನಮ್ಮ ಪ್ರಾರಬ್ಧ ಕರ್ಮ ರೀ. ಪತಿಯೇ ಪರದೈವ ರೀ, ನನ್ನ ಪಾಲಿಗೆ ಪತಿಯೇ ಪರದೈವ. ಪತಿಯೇ ಪರದೈವ ಎಂದು ನೀ ನಂಬಿ ಕುಳಿತು ನಿನ್ನ ಹರೆಯದ ಜೀವನ ಹಾಳು ಮಾಡಿಕೊಳ್ಳಬೇಡ ಶಾಂತ. ನಾನೆಷ್ಟು ಡಾಕ್ಟರ್ ಸಲಹೆಯಂತೆ ಪಡೆದರು ನನ್ನ ಮರ್ಖಂಗಕ್ಕೆ ಬಿದ್ದ ಬಿಟ್ಟು ಸುಧಾರಿಸುವಂತಿಲ್ಲ. ಈಗ
ನನ್ನ ಮಾತನ್ನು ಪಾಲಿಸಿ ಈ ತಾಳಿ ನನಗೊಪ್ಪಿಸಿ ಬಿಡು ಶಾಂತ, ಒಪ್ಪಿಸಿ ಬಿಡು. ಬೇರೊಬ್ಬ ಗಂಡನನ್ನು ಮದುವೆ ಮಾಡಿಕೋ ಶಾಂತ, ಬೇರೊಬ್ಬ ಗಂಡನನ್ನು. ಇಲ್ಲ ಇಲ್ಲ ನೋಡಿ, ಇನ್ನೊಂದ್ಸಲ ಈ ರೀತಿ ಎಲ್ಲ ದಯವಿಟ್ಟು ಮಾತಾಡ್ಬೇಡಿ ಸ್ವಾಮಿ, ದಯವಿಟ್ಟು ಮಾತಾಡ್ಬೇಡಿ. ಈ ರೀತಿ ಎಲ್ಲ ಮಾತಾಡಿದ್ರೆ ನನ್ನಾಣೆ ಆಗಿದೆ, ನಿಮ್ಮ ಹೆತ್ತವರ ಮೇಲಾಣೆ ಆಗಿದೆ ಸ್ವಾಮಿ, ಹೆತ್ತವರ ಮೇಲಾಣೆ ಆಗಿದೆ. ಹೌದು ಸ್ವಾಮಿ, ಹೌದು. ಆ ಗೌಡರ ದಬ್ಬಾಳಿಕೆಯಿಂದಾಗಿ ನೀವು ಜೀವನದಲ್ಲಿ ನರಕ ಅನುಭವಿಸುವಂತಾಯಿತು. ಹಾಗೆ ನನ್ನ ಹೆತ್ತವರು ಮಾನ ಮರ್ಯಾದೆಗೆ ಹಂಚಿ ಶೀಲವೇ ಸಿಂಗಾರ ಸತ್ತ ನಂತರ ತಾಯಿಗೆ ದೇಹಕ್ಕೆ ಕಿಚ್ಚು ಹಚ್ಚಿದವರು ನೀವು. ನನ್ನ ತಂದೆ ತಾಯಿಗೆ ಮಾತು ಕೊಟ್ಟಂತೆ ನನ್ನನ್ನ ಮಡದಿಯನ್ನಾಗಿ ಮಾಡಿಕೊಂಡಿದ್ದೀರಾ. ಇವತ್ತು ಆ ಮಾತನ್ನ ಅಲ್ಲೇ ಗೆಳಿತೀರೇನ್ರಿ, ಅಲ್ಲೇ ಗೆಳಿತೀರಾ? ಶಾಂತ ಶಾಂತ, ವಚನ ಭ್ರಷ್ಟರಾಗ್ತೀರಿ, ವಚನ ಭ್ರಷ್ಟರಾಗ್ತೀರಾ. ಹೀನತೆಗೆ ಕಾರಣ ಯಾರು? ನಾನು ಆ ಪಾಪಿ ಗೌಡ ನಿಮ್ಗೆ ಹೊಡೆದು ಬಡ್ದು ನಿಮ್ಮನ್ನ ಈ ರೀತಿ ತಂದಿದ್ದಾನೆ. ನನಗೆ ಅಷ್ಟು ಗೊತ್ತಿಲ್ಲ ಅಂತ ತಿಳ್ಕೊಂಡ್ರೇನ್ರಿ? ಒಂದು ಹೆಣ್ಣಾಗಿ ತಿಳ್ಕೊಳ್ದಿರಷ್ಟು ಪೆದ್ದೇನೇನ್ರಿ ನಾವು? ಅಳಬೇಡ ಶಾಂತ, ಅಳಬೇಡ. ಹೌದು ಹೌದು, ನನಗೋಸ್ಕರ, ನನ್ನ ಹೆತ್ತ ತಂದೆ ತಾಯಿಯ ಮಾತಿಗೋಸ್ಕರ ಪ್ರತಿದಿನ ನಿಮ್ಮ ಜೀವನನ ನರಕ ಮಾಡ್ಕೊಂಡಿದ್ದೀರಾ ಸ್ವಾಮಿ, ನರಕ ಮಾಡ್ಕೊಂಡಿದ್ದೀರಾ. ನನಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ದೀರಾ. ಆ ತ್ಯಾಗ ಮರೆತು, ನೀವು ಕಟ್ಟಿರೋ ಈ ಮಾಂಗಲ್ಯನ ಮರೆತು, ನಿಮ್ಮನ್ನ ಮರೆತು ಮತ್ತೊಬ್ಬರನ್ನ ಮದುವೆ ಆಗಿ ನನ್ನ ಕಾಮತ್ರೇಷನ ತೀರಿಸ್ಕೊಳ್ಳೋದಕ್ಕಾಗತ್ತೇನ್ರಿ? ಇಲ್ಲ ರೀ, ಅದು ಸಾಧ್ಯ ಇಲ್ಲ, ಅದು ಸಾಧ್ಯ ಇಲ್ಲ. ನೋಡಿ, ಜೀವನ ಪರ್ಯಂತ ನಿಮ್ ಜೊತೆ ಹೇಳ್ತೀನಿ ಹೊರತು ನಿಮ್ಮನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಸ್ವಾಮಿ, ನಾನೆಲ್ಲೂ ಹೋಗೋದಿಲ್ಲ. ನೋಡಿ, ನಿಮ್ಮ ಪುರುಷ ಹೀನತೆ ಸೋಲೆ ಅಥವಾ ನನ್ನ ಕಾಮ ಸೋಲೆ ಅಂತ ನಾನು ಸವಾಲೊಡ್ಡು ನಿಲ್ತೀನಿ ಸ್ವಾಮಿ, ಸವಾಲೊಡ್ಡು ನಿಲ್ತೀನಿ. ಅದು ನಿಮ್ಮ ಪಾದ ಸಾಕ್ಷಿ ಆಗು ನಿಜ ರೀ. ಹಾಗಾದರೆ ನನ್ನ ಮಾನಸಿಕ ಪುರುಷತ್ವ ಸುಧಾರಿಸುವವರೆಗೆ ಈ ವಿಷಯ ನಮ್ಮಿಬ್ಬರ ಹೊರತು ಬೇರ್ಯಾರಿಗೆ ಗೊತ್ತಾಗಬಾರದು. ಯಾಕೆಂದರೆ ಪರ ಪುರುಷರು ತಮ್ಮ ಕಾಮ ಚಕ್ಕುವಿನಿಂದ ವೀಕ್ಷಿಸುವ ಈ ಅರಸು ಸಮಾಜದಲ್ಲಿ ಈ ನಿನ್ನ ಶೃಂಗಾರವಾದ ಶೀಲಕ್ಕೆ ಬಂಗಾರದ ಬೆಲೆ ಬರಬೇಕಾದ್ರೆ ನೀನು ಸುರರ ಸೌಭಾಗ್ಯದ ಕಣಿಯಾಗಿ ಅಮರ ಮಾಂಗಲ್ಯದ ಸುಮಂಗಲಿಯಾಗಿ ಬಾಳುವೆನೆಂದು ನನಗೆ ಮಾತು ಕೊಡು ಶಾಂತ. ನೋಡಿ, ಸಾಧ್ಯವಿಲ್ಲ ಅನ್ನೋ ಮಾತೇ ಇಲ್ಲ. ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ತಾಳೆ ಅನ್ನೋದಕ್ಕೆ ನಾನೇ ಸಾಕ್ಷಿ ಆಗ್ಬೇಕು. ನೋಡಿ, ಆ ಮಾರುತಿ ದೇವಿನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಆ ಮಾರುತಿ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಎದ್ದೇಳು ಶಾಂತ, ಎದ್ದೇಳು. ಮೆಚ್ಚಿದೆ ನಿನ್ನ ಪತಿ ಶಾಂತ. ಈ ಕಾಲ ಕಲಕಿ ಕಾಲ, ತಿರುವು ಮರುಳಿನ ಕಾಲ, ಮಾತು ಮರೆತು ಹೋಗುವ ಕಾಲ. ಈ ಕಾಲದಲ್ಲಿ ಅದು ನಿನ್ನಿಂದ ಸಾಧ್ಯನಾ? ನೋಡಿ, ಸಾಧ್ಯ ಇಲ್ಲ ಅನ್ನೋದೇ ಜೀವನದಲ್ಲಿಲ್ಲ. ಹೆಣ್ಣು ಏನ್ ಬೇಕಾದ್ರೂ ಸಾಧಿಸ್ತಾಳ್ರಿ, ಸಾಧಿಸ್ತಾಳೆ. ನೋಡಿ, ಸತ್ಯವಾದ ಮಾತದೇ ಕೇಳಿದ್ದೀರಾ? ಸತ್ಯವಾನ್ ಸಾಯಿತ್ರಿ ತನ್ನ ಗಂಡನಿಗೋಸ್ಕರ ಯಮನ ಹತ್ರ ಹೋರಾಡಿ ಜೀವವನ್ನೇ ಭಿಕ್ಷೆಯನ್ನಾಗಿ ತಗೊಂಡಿದ್ದಾಳೆ. ಅಂಥದ್ರಲ್ಲಿ ನಾನು ಮಾಡೋದಕ್ಕೆ ಸಾಧ್ಯ ಇಲ್ವೇನ್ರಿ? ಯಾವಾಗ್ಲೂ ನಿಮ್ ಜೊತೆನೇ ಇರ್ತೀನಿ, ನಿಮ್ಮನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ ರೀ. ಹಾಗಂತ ನಿಮ್ಮ ಪಾದದ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ಶಾಂತ, ಎದ್ದೇಳು. ಅಳಬೇಡ ಶಾಂತ, ಅಳಬೇಡ.
ಮೆಚ್ಚಿದೆ ಈ ನಿನ್ನ ಪತಿ ಭಕ್ತಿಗೆ. ಈ ನಿನ್ನ ಅಮರವಾಣಿ ಈ ಸಮಾಜದ ಜನರಿಗೆ ಚಿರಕಾಲ ಉಳಿಯಲಿ. ಹಾ, ಎಲ್ಲಿ ನಗು ಶಾಂತ? ಈ ನಗುವಿನ ಒಲವಿನಲ್ಲಿ ಈ ವರನೊಂದಿಗೆ ಹಾಡಿ ಕುಣಿರ್ಬಾ. ಯಾಕೆ ಸಂಕೋಚವೇ ನನ್ನ ರಾಜ? ಬನ್ನಿ ಹಾಡಿ ಕುಣಿಯೋಣ. ಸದಾ ಕಂಡಲಿ ಪ್ರಣಯದ ಸದಾ ಕಂಡಲಿ ಒಲವಿನ ಬೈಕುವೆ ಸದಾ ಕಂಡಲಿ ಪ್ರಣಯದ ಕಣ್ಣೆರಡು ಕಮಲಗಳಂತೆ ಮುಂಗುರುಳು ಮುಂಗುರುಳಂತೆ ಕಣ್ಣೆರಡು ಕಮಲಗಳಂತೆ ಮುಂಗುರುಳು ತುಂಬಿಗಳಂತೆ ನಾಸಿಕವು ಸಂಪಿಗೆಯಂತೆ ನೀನಗಲು ಹೂವಿರಿದಂತೆ ನಾಸಿಕವು ಸಂಪಿಗೆಯಂತೆ ನೀನಗಲು ಹೂವಿರಿದಂತೆ ನಡೆಯುತ್ತಿದೆ ನಾಟದಂತೆ ಸದಾ ಕನ್ನಡಿ ಪ್ರಣಯದ ಹಾಡವಿ ಸದಾ ಕನ್ನಡಿ ಒಲವಿನ ಬೈಕುವೆ ಸದಾ